ಹಾಯ್ ಹಲೋ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಆದಿಬಸವ. ನನ್ನ ಯೂಟ್ಯೂಬ್ ಚಾನಲ್ ಆದಿಬಸವ ಅಗ್ರಿಟೆಕ್ ಕನ್ನಡಕ್ಕೆ ಸ್ವಾಗತ. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರೋ ದಯವಿಟ್ಟು ಈ ಕೂಡಲೇ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಬಟನ್ನ ಪ್ರೆಸ್ ಮಾಡಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಭತ್ತ ಕಟಾವು ಮಾಡೋ ಬಗ್ಗೆ ನಿಮಗೆ ಮಾಹಿತಿ ಕೊಡಲಿಕ್ಕೆ ಇಷ್ಟಪಡ್ತೀನಿ. ನಮ್ಮ ಭಾಗದಲ್ಲಿ ಸಾಮಾನ್ಯವಾಗಿ ಭತ್ತ ಹೆಚ್ಚು ಬೆಳಿತೀವಿ. ಅದಕ್ಕೆ ಅಂತಲೇ ನಮ್ಮ ಭಾಗಕ್ಕೆ ಭತ್ತದ ನಾಡು ಅಂತ ಹೆಸರು ಕೂಡ ಕರೀತಾರೆ. ಈಗ ನಾವು ಇದಕ್ಕೂ ಮುಂಚೆ ನಾವು ಭತ್ತನ ಲೇಬರ್ ಸಹಾಯದಿಂದ ನಾವು ಭತ್ತನ ರಾಶಿ ಮಾಡ್ತಿದ್ವಿ. ಆಗ ತುಂಬ ಸಮಯ ಕೂಡ ತಗೊಳ್ತಿತ್ತು. ಇತ್ತೀಚೆಗೆ ಈಗ ಮಿಷನ್ಗಳು ಬಂದಿವೆ. ಕಳೆದ 10 ವರ್ಷದಿಂದ ಇವಾಗ ಮಿಷನ್ಗಳಿಂದ ನಾವು ಹಾರ್ವೆಸ್ಟ್ ಮಾಡ್ತಾಯಿದ್ದೀವಿ. ಹಾಗಾಗಿ ಮಿಷನ್ಲಿಂದ ಹಾರ್ವೆಸ್ಟ್ ಮಾಡೋದ್ರಿಂದ ಸಮಯ ತುಂಬ ಉಳಿತದೆ ಕೂಡ. ಒಂದೇ ದಿನದಲ್ಲಿ ನಾವು ರಾಶಿ ಮಾಡ್ಕೋಬೋದು. ಒಂದು 10 ಎಕರೆ ನಾವು ಲೇಬರ್ ಜೊತೆ ನಾವೇನಾದರೂ ರಾಶಿ ಮಾಡಬೇಕು ಅಂತಂದಾಗ ಅಲ್ಲಿ ಒಂದು 8 ರಿಂದ 10 ದಿನ ಟೈಮ್ ತೊಗೊಳ್ತಿತ್ತು ಆವಾಗ. ಈಗ ಆಗಿಲ್ಲ. ಮುಂಚೆ ಎಲ್ಲ ಈ ಲೇಬರಿಂದ ಒಂದು 10 ಎಕರೆ ರಾಶಿ ಮಾಡಬೇಕು ಅಂದರೆ ಕನಿಷ್ಠ ಒಂದು 8 ರಿಂದ 10 ದಿನ ಟೈಮ್ ತೊಗೊಳ್ತಿತ್ತು. ಆದರೆ ಈಗ ಈ ಮಿಷನ್ಗಳು ಏನಿದಾವಲ್ಲ ಅವು ಸಮಯನ ತುಂಬಾ ನಮಗೆ ಉಳಿಸುತ್ತವೆ ಅಂತ ನನ್ನ ಅನಿಸಿಕೆ. ಯಾಕಂದರೆ 1 ತಾಸಿಗೆ 1 ಎಕರೆನ ಕಟಾವು ಮಾಡಿ ಡೈರೆಕ್ಟಾಗಿ ನಮಗೆ ಭತ್ತನೇ ನಮ್ಮ ಕೈಲಿ ಕೊಟ್ಬಿಡುತ್ತೆ. ಈ ಮಿಷನ್ನವರು ಹೊಲನ ಗಂಟೆ ಲೆಕ್ಕದಲ್ಲಿ ಕೊಯ್ತಾರೆ. 1 ಗಂಟೆಗೆ ಅವರು 2,500 ದಿಂದ 3,000 ರೂಪಾಯಿ ತನಕ ಚಾರ್ಜ್ ಮಾಡ್ತಾರೆ. 1 ಎಕರೆ ಭತ್ತನ ಅವರು ಕೊಯ್ಯೋಕ್ಕೆ ಸಮಯ 1 ತಾಸಿನಲ್ಲಿ ಕೊಯ್ತಾರೆ. ಕಟಾವು ಮಾಡಿದ ಭತ್ತನ ನಾವು ಟ್ರ್ಯಾಕ್ಟರ್ನಲ್ಲಿ ಹಾಕ್ಕೊಂಡು ನೇರವಾಗಿ ಖಾಲಿ ಪ್ರದೇಶದಲ್ಲಿ ಹೋಗಿ ನಾವು ಒಂದು ಕಡೆ ಹಾಕಿ ಅವನ್ನ ಒಣಗಿಸಬೇಕಾಗುತ್ತದೆ. ಕೆಲವು ಭಾಗದಲ್ಲಿ ಮಾರ್ಕೆಟ್ ಹೇಗಿರುತ್ತೆ ಅಂತಂದರೆ ಹಸಿ ನೆಲ್ಲುಗಳನ್ನು ಕೂಡ ಡೈರೆಕ್ಟಾಗಿ ಖರೀದಿ ಮಾಡ್ತಾರೆ. ಆದರೆ ನಮ್ಮ ಭಾಗದಲ್ಲಿ ಆ ಥರ ಖರೀದಿದಾರರು ಯಾರೂ ಇಲ್ಲ. ನಾವು ಅವನ್ನ ನೀಟಾಗಿ ಒಣಗಿಸಿ ಮತ್ತು ಏನಂತಂದರೆ ಈ ಮಾಯ್ಶ್ಚರ್ ಕಂಡೀಷನ್ ಅವ್ರಿಗೆ ಕೊಡಬೇಕಾಗತ್ತೆ. ಈ ಸ್ಟಾಕ್ ಮಾಡೋರಿಗೆಲ್ಲ 13, 14, 15 ಮಾಯ್ಶ್ಚರ್ ಇದ್ದರೆ ಮಾತ್ರ ಅವರು ಖರೀದಿ ಮಾಡೋಕ್ಕೆ ಮುಂದೆ ಬರ್ತಾರೆ. ಅದಕ್ಕೆ ನಾವೇನು ಮಾಡಬೇಕು ಅಂತಂದರೆ ಲೇಬರ್ಗಳ ಸಹಾಯದಿಂದ ಒಂದು 2-3 ದಿನ ನೀಟಾಗಿ ಒಣಗಿಸಿ ಆ ಮಾಯ್ಶ್ಚರ್ ಲೆವೆಲ್ನ ತರಬೇಕಾಗತ್ತೆ. 13 ರಿಂದ 15 ಮಾಯ್ಶ್ಚರ್ ಇದ್ದರೆ ಅವರು ಖರೀದಿದಾರರು ಬಂದು ಖರೀದಿ ಮಾಡ್ತಾರೆ. ಈ ಮಿಲ್లుಗಳು ಇರೋಂಥ ಏರಿಯಾಗಳಲ್ಲಿ ಭತ್ತನ ಕಟಾವು ಮಾಡಿದ ದಿನವೇ ಖರೀದಿ ಮಾಡ್ಕೊಂಡು ಹೋಗ್ತಾರೆ. ಯಾಕಂದರೆ ಅವರು ಮಿಲ್లుಗಳಲ್ಲಿ ಪ್ಲಾಟ್ಫಾರ್ಮ್ ಮೇಲೆ ಹಾಕ್ಕೊಂಡು ಅವ್ರ ಮಾಯ್ಶ್ಚರ್ ಕಂಡೀಷನ್ ನೋಡಿಕೊಂಡು ಒಣಗಿಸ್ಕೊಂಡು ಅವರು ಒಳಗಡೆ ಹಾಕ್ಕೋತಾರೆ. ಆದರೆ ನಮ್ಮ ಭಾಗದಲ್ಲಿ ಮಿಲ್లుಗಳ ಸಂಖ್ಯೆ ಕಡಿಮೆ ಇರೋದರಿಂದ ನಮ್ಮ ಭಾಗದಲ್ಲಿರೋಂಥ ಜನರು ಭತ್ತನ ಖರೀದಿ ಮಾಡಿಬಿಟ್ಟು ಗೋಡೌನಲ್ಲಿ ಸ್ಟಾಕ್ ಮಾಡಿಬಿಟ್ಟು ಮಾರ್ಕೋತಾರೆ. ಅದಕ್ಕೆ ಅವ್ರಿಗೆ ಮಾಯ್ಶ್ಚರ್ ಕಂಡೀಷನ್ ಇದ್ದರೆ ಮಾತ್ರ ಗೋಡೌನಲ್ಲಿ ಸ್ಟಾಕ್ ಇಡೋಕ್ಕೆ ಕೇಳ್ತಾರೆ. 15ಕ್ಕಿಂತ ಹೆಚ್ಚು ಮಾಯ್ಶ್ಚರ್ ಇದ್ದರೆ ಅವರು ತಗೊಳ್ಳೋದಿಲ್ಲ. ಯಾಕಂದರೆ ಗೋಡೌನಲ್ಲಿ ಮತ್ತೆ ಮಾಲು ಕೆಟ್ಟೋಗೋ ಚಾನ್ಸಸ್ ಇರುತ್ತೆ. ಅಂದರೆ ಕಂದು ಬರುತ್ತೆ, ಹಸಿ ತೇವಾಂಶಕ್ಕೆ ಸ್ಮೆಲ್ ಆಗುತ್ತೆ. ಅದಕ್ಕೆ ನಾವು ಅವ್ರಿಗೆ ಭತ್ತನ ಚೆನ್ನಾಗಿ ಒಣಗಿಸಿ 14-15 ಮಾಯ್ಶ್ಚರ್ ಕಂಡೀಷನಿಂಗ್ ಲೆವೆಲಿಗೆ ತೊಗೊಂಡು ಬಂದು ನಾವು ಅವ್ರಿಗೆ ಕೊಡಬೇಕಾಗತ್ತೆ. ಅದು ಖರ್ಚು ಏನಾಗುತ್ತೆ ಅಂತಂದರೆ ರೈತಗೆ ಒಂಚೂರು ಹೆಚ್ಚಿನ ಖರ್ಚು ಬರುತ್ತೆ. ಕಳೆದ ವರ್ಷ ಭತ್ತದ ಬೆಲೆ ನೋಡೋದಾದರೆ 1 ಚೀಲ ಅಂದರೆ 75 kgಯ 1 ಚೀಲಕ್ಕೆ 1,200 ರೂಪಾಯಿ ತನಕ ಸೋನಾ ಮಸೂರಿಯ ರೇಟ್ ಇತ್ತು. ಆದರೆ ಈ ವರ್ಷ ಭತ್ತದ ಬೆಲೆಯಲ್ಲಿ ಒಂಚೂರು ಹೆಚ್ಚಳಕ್ಕೆ ಕಂಡು ರೈತನ ಮುಖದಲ್ಲಿ ಸ್ವಲ್ಪ ಮಂದಹಾಸ ಮೂಡಿಸಿದೆ ಅಂತಲೂ ಹೇಳ್ಬೋದು. ಆದರೆ ಖರ್ಚು ಕೂಡ ಜಾಸ್ತಿ ಇದೆ ಈ ವರ್ಷ. ಕಳೆದ ವರ್ಷಕ್ಕೆ ಹೋಲಿಸಿದರೆ ಪ್ರತಿಯೊಂದು ರೇಟೂ ಜಾಸ್ತಿಯಾಗಿದೆ, ಗೊಬ್ಬರ, ಎಣ್ಣೆ ಎಲ್ಲ. ಆದರೂ ಈ ವರ್ಷದ ರೇಟು ನೋಡಿದರೆ ಸೋನಾ ಮಸೂರಿ 1 ಚೀಲದ ಬೆಲೆ 1,600 ರಿಂದ 1,650 ರೂಪಾಯಿ ತನಕ ಇಲ್ಲಿ ವ್ಯಾಪಾರ ನಡೆದಿದೆ. ಸ್ವಲ್ಪ ರೈತನ ಮುಖದಲ್ಲಿ ಮಂದಹಾಸ ಮೂಡಿಸಿದೆ ಅಂತ ಹೇಳಬಹುದು. ಈ ವಿಡಿಯೋದಲ್ಲಿ ನಿಮಗೆ ಇಷ್ಟು ಮಾಹಿತಿ ಕೊಟ್ಟಿರ್ತೇನೆ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಚಾರ ಇಟ್ಕೊಂಡು ಬರ್ತೇನೆ. ನಮಸ್ಕಾರ.